ನನ್ನ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನಿಮ್ಮ ಹಾಸ್ಯನಟಿ ರೇಖಾದಾಸ್ ಮಾಡುವ ವಂದನೆಗಳು. ಇವತ್ತು ನನ್ನ ಸ್ಟೂಡೆಂಟ್ಸ್ ನ ಇಟ್ಕೊಂಡು ಇವತ್ತವರೆಗೂ ನಾನು ಅವರಿಗೆ ಏನ್ ಕಲ್ಸ್ಕೊಟ್ಟೆ ಅದನ್ನ ಅವ್ರು ನಿಮ್ ಮುಂದೆ ಮಾಡಿ ತೋರಿಸ್ತಾರೆ. ಅವ್ರಿಗೆಲ್ಲರಿಗೂ ಒಂದು ಆಶೀರ್ವಾದ ಮಾಡಿ. ನಿಮ್ಮೆಲ್ಲರ ಒಳ್ಳೆ ಒಳ್ಳೆ ಕಮೆಂಟ್ಸ್ ಅವ್ರಿಗೆ ಬೇಕು, ನಿಮ್ಮ ಜೊತೆ ಬೇಕು. ನನ್ಗೆ ಯಾವಾಗ್ಲೂ ನಿಮ್ಮ ಆಶೀರ್ವಾದ ಸದಾ ನನ್ನ ಜೊತೆ ಇರಲಿ ಅಂತ ಕೇಳ್ಕೊತಾ ನಾನು ಈ ಕಾರ್ಯಕ್ರಮನ ಶುರು ಮಾಡ್ತೀನಿ. ಕ್ಯಾಮೆರಾ ರೋಲಿಂಗ್ ಆಕ್ಷನ್. ಈ ಯೂಟ್ಯೂಬ್ ಚಾನೆಲಿನ ಎಲ್ಲಾ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ವೀರೇಂದ್ರ. ನಾನು ಕಶ್ಯಪ ಬ್ರಹ್ಮನ ಮಗ, ವಿಧಿಗರ್ಭ ಸಂಜಾತ ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿಬರವನ್ನು ಬರೆಸಿ ಮರಣವನ್ನು ಮೆಟ್ಟಿ ನಿಂತ ಮಹಾವೀರ. ಆದಿತ್ಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ರಸತಳ ತಳತಳ ಮಹಾತಳ ಪಾತಳಗಳನ್ನು ನನ್ನ ಪಾದಗಳಲ್ಲಿ ತುಳಿದಿಟ್ಟ ಮಹಾಪರಾಕ್ರಮಶಾಲಿ, ಅಡಿಯಿಟ್ಟರ ಬೆರೆಯುವುದು ಭೂಮಿ, ತಲೆ ಎತ್ತರ ಬೆಚ್ಚುವುದು ಬಾನು, ಕೈ ಎತ್ತರ ನಡಬಹುದು ಸೃಷ್ಟಿ, ಚತುರ್ಮುಖನ ಸೃಷ್ಟಿಯ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೇ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇಂತಹ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನ್ನ ಎದುರಾಗಿ ಕಾಡುತ್ತಿದೆ, ಅದಾವ ಶಕ್ತಿ ಪುತ್ರನನ್ನು ಶತ್ರು ಆಗಿ ಮಾಡಿದೆ, ಅದಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತುಂಬಿದೆ, ಅದಾವ ಶಕ್ತಿ ಅವನಿಗೆ ಸಾವು ಬರದಂತೆ ಮಾಡಿದೆ, ಅದಾವ ಶಕ್ತಿ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಅವನೇ ಅವನೇ ಆ ದುಷ್ಟನೇ, ಆ ನನ್ನ ಕುಲವರಿ ಹರಿಯ ಇದಕ್ಕೆಲ್ಲ ಕಾರಣ. ಎಲ್ಲವೋ ಹರಿ ಕಪಟಿ ವಂಚಕಿ, ನನ್ನ ಮಗನ ಹೃದಯಾಂತರಲವನ್ನು ಹಕ್ಕಿ ಅವನ ತಲೆ ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯಾ? ನಿನಗೆ ನಿಜವಾಗಿಯೂ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೆ ನೀನಾಗಿದ್ದರೆ, ನನ್ನಂತಹ ಗಂಡು ನೀನಾಗಿದ್ದರೆ, ಬಾ ನನ್ನ ಎದುರಿಗೆ ನಿಲ್ಲು, ನಿನ್ನ ಉದಾರವನ್ನು ಬಗೆದು ನಿನ್ನ ಕರಳುಗಳನ್ನು ಮಾಲೆ ಹಾಕಿಕೊಳ್ಳದಿದ್ದರೆ ನಾನಿರಣ್ಯಕಶಪುವೆಯಲ್ಲ, ನಾನಿರಣ್ಯಕಶಪುವೆಯಲ್ಲ. ಆಕ್ಷನ್. ಎಲ್ಲ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ತೇಜಸ್ವಿ. ಎಲ್ಲರೂ ನಾಗರಾವು ಅಂತಾರೆ, ನೀನು ಎರಡ್ ತಲೆ ನಾಗರಾವು, ಬರೀ ನನಗ್ ಮೋಸ ಮಾಡಿದ್ಯಾ ಅನ್ಕೊಂಡೆ. ಇಲ್ಲ, ನಿಮ್ಮಪ್ಪ ಅಮ್ಮ ಮದ್ವೆ ಆಗ್ತಿರೋ ಹುಡುಗಿ ಎಲ್ರಿಗೂ ಮೋಸ ಮಾಡಿದೆ. ಹೋಲ್ ಸೇಲ್ ಚೀಟಿಂಗ್, ಕಾನೂನಲ್ಲಿ ಐಪಿಸಿ ಸೆಕ್ಷನ್ ಇಲ್ಲ ನಿಮ್ ಮೇಲೆ ಕೇಸ್ ಹಾಕೋದಿಕ್ಕೆ. ಅಪ್ಪ ನಂಬಿದಾರೆ ಅಂತ್ಯಾ ಮದ್ವೆ ಆಗಲ್ಲ ಅಂತ್ಯಾ? ನಿನ್ ಎರಡ್ ತಲೆ ನಾಗರಾವ್ ತಾನೇ, ನೀನ್ ತಪ್ಪು ಮಾಡಿದ್ಯಾ ಅದಕ್ಕೆ ಸಾರಿ ಕೇಳ್ತಾ ಇದ್ಯಾ? ಆದ್ರೆ ನೀನ್ ಎಷ್ಟೇ ನಾಟಕ ಆಡಿದ್ರು ನಾನ್ ಮಾತ್ರ ನಿನ್ನ ಕ್ಷಮಿಸಲ್ಲ. ನನ್ ಪ್ರೀತಿ ಪಡೆಯೋ ಯೋಗ್ಯತೆ ನಿನಗಿಲ್ಲ. ಎಸ್ ಕುಡ್ದಿದ್ದೀನಿ. ಯಾಕೆ? ಹುಡುಗಿ ಮೋಸ ಮಾಡಿದ್ರೆ ಹುಡುಗರು ಲವ್ ಫೇಲಿಯರ್ ಅಂತ ಕುಡಿಬಹುದು, ಹುಡುಗಿರನ್ನ ಬಳಿಬಹುದು. ಅದೇ ಹುಡುಗರು ಮೋಸ ಮಾಡಿದ್ರೆ ಹುಡುಗಿರ್ ಕುಡಿಬಾರ್ದ, ಹುಡುಗರನ್ನ ಹೂಗಿಬಾರ್ದ? ನಿಮ್ ಹುಡುಗರ್ ಯೋಗ್ಯತೆನೆ ಇಷ್ಟು, ಇರೋ ತನಕ ಜೊತೆಲಿ ಅವ್ರ ಬೆಲೆನೆ ಗೊತ್ತಾಗಲ್ಲ. ಆದ್ರೆ ಅವ್ರು ದೂರ ಹೋದ್ಮೇಲೆ ಅವಳೇ ಬೇಕು ಅಂತೀರ? ನಾವೇನ್ ಎಂಡ್ ಆಫ್ ಸೀಸನ್ ಸೇಲ ಕರೆದ ತಕ್ಷಣ ವಾಪಸ್ ಬರೋದಿಕ್ಕೆ? ಇನ್ಮೇಲೆ ನನ್ನ ಜಾಗದಲ್ಲಿ ಬ್ರಾಂದಿನೋ ವಿಸ್ಕಿನೋ ರಮ್ಮು ದುಡ್ಡಿಲ್ಲ ಅಂದ್ರೆ ಸಾರೈ ಬರುತ್ತೆ. ದಿನಾ ಕುಡ್ದು ಫುಟ್ಪಾತ್ ಮೇಲೆ ಬಿದ್ದಿರು. ಹೆಂಗಿದ್ರು ಆಟೋ ಡ್ರೈವರ್ಸ್ ಎಲ್ಲ ನಿನ್ ಫ್ರೆಂಡ್ಸ್ ತಾನೆ, ಸೇಫ್ ಆಗಿ ಕರ್ಕೊಂಡೋಗಿ ಮನೆಗೆ ಬಿಡ್ತಾರೆ. ನಿನಗೊಂದ್ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಇನ್ಮೇಲೆ ನನ್ ಸಾವಾಸಕ್ಕೆ ಬರ್ಬೇಡ. ನಾನು ಆಕಾಶ್ ಜೊತೆ ಖುಷಿಯಾಗಿರ್ತೀನಿ. ಗುಡ್ ನೈಟ್ ರಾಮಾಚಾರಿ. ಅಲ್ಲ, ಗುಡ್ ಬೈ. ಆಕ್ಷನ್. ಯೂಟ್ಯೂಬ್ ನ ಎಲ್ಲಾ ವೀಕ್ಷಕರಿಗೂ ನನ್ನ ಕಡೆಯಿಂದ ನಮಸ್ಕಾರ. ನಾನು ಜೀವ. ಸೈನ್ ಮಾಡಬೇಡಿ ಸರ್, ನಾನು ಇನ್ನೂ ಗೆದ್ದಿಲ್ಲ. ಕ್ಯಾರೆಕ್ಟರ್ ಇಲ್ದಿರೋ ನಾನು ಕೆಲಸ ಮಾಡೋದಕ್ಕೆ ನಾ ಲಾಯಕ್ ಸರ್. ನೀವು ಹೇಳಿದ್ರಿ ಈ 21 ದಿನನ ನೀನು ಕೋಪ ಬಿಟ್ಟು ತಾಳ್ಮೆಯಿಂದ ಇರು ಅಂತ. ನಾನು ಇದ್ರಲ್ಲಿ ಗೆದ್ಬಿಟ್ಟೆ ಸರ್, ಆದರೆ ನನ್ನ ಮನ್ಸು ಒಪ್ತಾ ಇಲ್ಲ ಸರ್. ಸರ್, ನೀವು ಯಾವಾಗಲೂ ಹೇಳ್ತಾ ಇದ್ರಿ ನೀನು ಒಬ್ಬಂಟಿ ಒಬ್ಬಂಟಿ ಅಂತ, ನನಗೆ ಯಾವತ್ತೂ ಆ ಥರ ಫೀಲ್ ಆಗಲಿಲ್ಲ ಸರ್. ಯಾಕಂತಂದ್ರೆ ನನ್ನೊಳಗಡೆ ನಾನಿದ್ದೀನಿ,
ನನಗೊಬ್ಬ ಬೆಸ್ಟ್ ಫ್ರೆಂಡ್ ಇದ್ದಾನೆ ಸರ್. ಇವಾಗ ನೋಡಿದ್ರೆ ನನಗೆ ಎಲ್ಲರೂ ಇದ್ದಾರೆ ಸರ್. ಆ ಕಡೆ ನೋಡಿದ್ರೆ ನನ್ನ ಫ್ಯಾಮಿಲಿ, ನನ್ನ ಪ್ರೀತಿ, ನನ್ನ ಫ್ರೆಂಡ್ಸ್, ಸ್ವಲ್ಪ ಹೊತ್ತಾದ್ರೆ ನನ್ನ ಕೆಲಸ ಎಲ್ಲ ಸಿಗುತ್ತೆ ಸರ್. ಅಂದ್ರೆ ನಾನಿಲ್ಲಿ ಸರ್. ಇವಾಗ ನನ್ನಲ್ಲಿರೋ ನನ್ನ ತುಂಬಾ ಮಿಸ್ ಮಾಡ್ಕೊತ ಇದ್ದೀನಿ ಸರ್. ತುಂಬಾ ಮಿಸ್ ಮಾಡ್ಕೊತ ಇದ್ದೀನಿ. ಒಬ್ಬ ಸತ್ತು ಬಿದ್ದು ಓಡಿಸ್ಕೊಂಡು ಸಾಯ್ತಾ ಇದ್ರು, ಏನು ರಿಯಾಕ್ಟ್ ಮಾಡಲಿಲ್ಲ ಸರ್. ನಾನು ಏನು ರಿಯಾಕ್ಟ್ ಮಾಡಲಿಲ್ಲ. ಈ ರೀತಿ ಹೋದ ಪ್ರಯಾಣ ಏನ್ ಚೆನ್ನಾಗಿರುತ್ತೆ ಸರ್? ಏನ್ ಚೆನ್ನಾಗಿರುತ್ತೆ? ಕೋಪ ಬರ್ತಿದೆ ಸರ್, ತುಂಬಾ ಕೋಪ ಬರ್ತಿದೆ ನನ್ ಮೇಲೆ. ನನಗೆ ತುಂಬಾ ಕೋಪ ಬರ್ತಿದೆ ಸರ್, ನನ್ ಮೇಲೆ ನನಗೆ ತುಂಬಾ ಕೋಪ ಬರ್ತಿದೆ. ಯಾವನೋ ಒಬ್ಬ ನಾನು ಹೇಳಿದ್ ಎರಡೇ ಎರಡು ಮಾತು ಕೇಳಿ ಅವನು ಅವನ ಕ್ಯಾರೆಕ್ಟರ್ ಜೊತೆ ಬರ್ತಿದ್ದೀನಿ ಸರ್, ಅಂತದ್ರಲ್ಲಿ ನನ್ ಬದುಕೇನ್ ಸರ್ ಈ ರೀತಿ ಆಗಿದೆ? ನೀವು ನಕ್ಕು ನಿಂತ ಲೈಫ್ ಇದ್ರಷ್ಟು ಹೋದ್ರಷ್ಟು ನಾನು ಹುಡುಕ್ಬೇಕಾಗಿರೋದು ಕೆಲಸನಲ್ಲ ಸರ್, ಕಳೆದು ಹೋಗಿರೋ ನನ್ನ ಕ್ಯಾರೆಕ್ಟರ್ನ. ಪ್ರಾಣ ಹೋದ್ರು ಕ್ಯಾರೆಕ್ಟರ್ ಜೊತೆ ಹೋಗ್ಬೇಕು, ಪ್ರಾಣ ಹೋದ್ರು ಕ್ಯಾರೆಕ್ಟರ್ ಜೊತೆ ಹೋಗ್ಬೇಕು. ನಾನು ಹುಡುಕ್ಬೇಕಾಗಿರೋದು ನನ್ನ ಕೆಲಸನಲ್ಲ ಸರ್, ಕಳೆದು ಹೋಗಿರೋ ನನ್ನ ಕ್ಯಾರೆಕ್ಟರ್ನ ಹುಡುಕೊಂತೀನಿ ಸರ್. ಪ್ರಾಣ ಹೋದ್ರು ಕ್ಯಾರೆಕ್ಟರ್ ಜೊತೆ ಹೋಗ್ಬೇಕು. ಥ್ಯಾಂಕ್ ಯು ಸರ್. ಆಕ್ಷನ್. ಎಲ್ಲ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ ನಮಸ್ಕಾರ. ನನ್ನ ಹೆಸರು ಲೇಖನಾ ಗೌಡ. ಲೇ ಹೊಡ್ರು ಮದ, ನಿನ್ ಎಮ್ಮೆ ಮೈ ತೊಳೆಕ್ಕೆ ಈ ಕೆರೆನೆ ಆಗ್ಬೇಕಿತ್ತೇನೋ? ಏ ಇರಮ್ಮ, ನಿನ್ ಬಟ್ಟೆಗಳೆಲ್ಲ ಆಮೇಲೆ ಹೋಗ, ನನ್ ಬೆಳ್ಳಿ ಕೊಡದಲ್ಲಿ ನೀರ್ ತಗೊಂಡ್ ಹೋಗ್ಬೇಕು. ಏನೇ ತರ್ಕಿತಿ, ನಿನ್ಗೆ ಹೇಳಿದ್ ಅರ್ಥ ಆಗ್ಲಿಲ್ವಾ? ಈ ಸಾವುಕಾರ ಮಗ್ಳಂದ್ರೆ ಅಷ್ಟೊಂದ್ ಸುಲಭ ಅನ್ಕೊಂಡ್ಬಿಟ್ಟಿದ್ದೇನೆ. ಲೋ ಬೇವರ್ಸಿ ಹಳೆ ಬೇವರ್ಸಿ ನನ್ನೇ ಲೇ ಅಂತ್ಯ ಹೋಗೆ ಅಂತ್ಯ ನಾನೇ ನಿನ್ ಎಂತ ಅನ್ಕೊಂಡಿದ್ಯೇನೋ? ಹೌದು ಕಣೋ, ನನ್ ದೊರೆ ಮೊಮ್ಮಗ್ಳೇನೆ. ಅಲ್ಲಿಂದ ಹೇಳು. ಹೌದು ಕಣೋ, ನನ್ ದೊರೆ ಮೊಮ್ಮಗಳೇ. ಅಲ್ಲಿಂದ ಹೇಳು. ಇದು ಮಂಜುಳನ್ ಡೈಲಾಗ್ ಅಲ್ವಾ? ಮತ್ತೆ ಹೆಂಗ್ ಹೇಳ್ಬೇಕದು? ಅವಳು ಎಷ್ಟು ಬಿಸಿ. ಲೇ ಬೇವರ್ಸಿ ಹಳೆ ಬೇವರ್ಸಿ ನನ್ನೇ ಲೇ ಅಂತ್ಯನೋ, ನನ್ಗೆ ಹೋಗೆ ಅಂತ್ಯನೋ, ನಾನೇ ನಿನ್ ಎಂತ್ಯ ಅನ್ಕೊಂಡಿದ್ಯೇನೋ? ಹೌದು ಕಣೋ, ನನ್ ದೊರೆ ಮೊಮ್ಮಗ್ಳೇ ಕಣೋ, ನಮ್ಮಪ್ಪ ದೊರೆಗಿಂತ ಹೆಚ್ಚು. ಹೌದು ಕಣೋ, ನನ್ ಹೌದು ಕಣೋ, ನನ್ ದೊರೆ ಮೊಮ್ಮಗ್ಳೇ ಕಣೋ, ನಮ್ಮಪ್ಪ ದೊರೆಗಿಂತ ಹೆಚ್ಚು ಕಣೋ. ಈ ಊರಿಗೆ ನಮ್ಮಪ್ಪ ಸಾಹುಕಾರ ಕಣೋ. ಆಕ್ಷನ್. ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸುಮಂತ್. ಏನ್ ಹಂಗ್ ನೋಡ್ತಾ ಇದ್ಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೆ ನಿನ್ಗೆ ಈ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟ್, ಆದ್ರೆ ಮಾಗಡಿ ರೋಡ್ ಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ ಡಿಸ್ಟ್ರಿಕ್ಟ್ ಗೆ, ಕರ್ನಾಟಕ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ ಊರ್ಗೆ ಕರ್ಸಿ ನನ್ನಾಗೆ ಹಾಕ್ಬಿಟ್ಟೆ ಅಲ್ಲ. ಈಗೇನ್ ಮಾಡ್ತೀಯಾ? ಇದು ನನ್ನೂರು, ನನ್ನ ಏರಿಯಾ. ನನ್ ಕೈ ಎತ್ತಿ ತರ್ತಾ ಇದ್ರೆ ರಿಯಲ್ ಎಸ್ಟೇಟ್ ಎಗ್ರೋಗ್ ಬಿಡುತ್ತೆ. ಇದು ಆರು ಮುಗ ಕೋಟೆ ಕಣೋ. ಆಕ್ಷನ್. ಎಲ್ಲ ಯೂಟ್ಯೂಬ್ ಚಾನೆಲ್ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಾನು ಮಾಡುವ ನಮಸ್ಕಾರಗಳು. ನನ್ನ ಹೆಸರು ಹರ್ಷಿತಾ. ಸಾಕು ಮುಚ್ಚೆ ಬಾಯಿ, ನೀನು ನನ್ ಫ್ರೆಂಡ್ ಅನ್ಸ್ಕೊಳಕು ನಾಚಿಕೆ ಆಗ್ತಿದೆ ನನ್ಗೆ. ನೀನ ನಾನು ಬೆಸ್ಟ್ ಫ್ರೆಂಡ್ ಅನ್ಕೊಂಡಿದ್ನಲ್ಲೆ, ಯಾಕೆ ಯಾಕೆ ಇಷ್ಟೊಂದು ಹೊಟ್ಟೆ ಕಿಚ್ಚು ನಿನ್ಗೆ? ಒಬ್ರು ಬೆಳೀತಾ ಇದ್ದಾರೆ ಅಂದ್ರೆ ಇನ್ನೊಬ್ರು ತುಳಿಯೋರು ಇರ್ತೇ ಇರ್ತಾರೆ, ಅದ್ ನನಗೆ ಗೊತ್ತು. ಆದ್ರೆ ನೀನ್ ನನ್ ಬೆಸ್ಟ್ ಫ್ರೆಂಡ್ ಆಗಿ ನೀನೇ ಈ ತರ ಹೊಟ್ಟೆ ಕಿಚ್ಚು ಪಡ್ಕೊಂಡ್ರೆ ಹೇಗೆ? ನೋಡು, ನೀನ್ ನನ್ ಬಗ್ಗೆ ಏನ್ ಬೇಕಾದ್ರೂ ಮಾತಾಡು, ನಾನ್ ಸಹಿಸ್ಕೋತೀನಿ. ಆದ್ರೆ ಕಲಾವಿದ್ರ ಬಗ್ಗೆ ಮಾತಾಡೋದ್ಕಿಂತ ಮುಂಚೆ 10 ಸಲ ಅಲ್ಲ 100 ಸಲ ಯೋಚನೆ ಮಾಡಿ ಮಾತಾಡು. ಅವ್ರ ತರ ಕಷ್ಟ ಪಡೆ ನೀನು. ಆಗಲ್ಲ, ಯಾಕೆ ಹೇಳು? ನಿನ್ನ ಹತ್ರ ದುಡ್ಡಿದ್ರೆ ಸಾಕು, ಮಾಲು ಪಬ್ಬು ಬಾರು ಅಂತ ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತೀಯ. ಆದ್ರೆ ನೀನು ನಿನ್ ಕೈಯಲ್ಲಿ ಅದೆಲ್ಲ ಆಗಲ್ಲ. ಆದ್ರೆ ಅವರು ಹಗಲು ರಾತ್ರಿ ಅನ್ನೋದು ನೋಡದೆ ಜೀವನದಲ್ಲಿ ನಾನು ಒಳ್ಳೆ ಸಾಧನೆ ಮಾಡ್ಬೇಕು ಅಂತ ಹೇಳಿ ಸಾಧನೆ ಮಾಡಿದ್ದಾರೆ. ಅದು ಕಣೆ ಸಾಧನೆ ಅಂತಂದ್ರೆ, ನೀನ್ ನೋಡಿದ್ರೆ ಯಾವಾಗ ನೋಡಿದ್ರು ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡಿರ್ತೀಯ. ಕಲಾವಿದ್ರ ಬಗ್ಗೆ ಮಾತಾಡಕ್ಕೂ ನಿನಗೆ ಯೋಗ್ಯತೆ ಇಲ್ಲ. ಕಲಾವಿದ್ರು ಅಂದ್ರೆ ನಮ್ ರೇಖಾದಾಸ್ ಮಾನ್ ತರ ಇರ್ಬೇಕು ಕಣೆ. ನನಗ್ ನಿನ್ ಮುಖ ತೋರಿಸ್ಬೇಡ ಇನ್ಮೇಲೆ, ಹೋಗ್ತಾ ಇರಲಿಂದ. ಗುಡ್ ಬೈ. ಆಕ್ಷನ್. ಎಲ್ಲ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನಮಸ್ಕಾರಗಳು. ನನ್ನ ಹೆಸರು ಯಶ್ವಿತಾ. ನನಗ್ ಓದ್ಕೊಡೋ ಹುಡ್ಗ ರಾಜ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ರಾಣಿ ತರ ನೋಡ್ಕೊಬೇಕು. ಅವನಿಗೆ ಮನೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಅವನ ಮನ್ಸು ಅವನ ಮನೆ ತರ ಇರ್ಬೇಕು. ನನ್ನ ಎಲ್ರಿಗಿಂತ ಜಾಸ್ತಿ ಜೋಪಾನ ಮಾಡ್ಬೇಕು, ಯಾರು ಮಾಡ್ದಿರೋ ಪ್ರೀತಿ ಮಾಡ್ಬೇಕು. ಮುದ್ ಮಾಡ್ತಾ ನನ್ ಬಾಯಿಗೆ ತುತ್ತಿರ್ಬೇಕು, ತಿನ್ನಲ್ಲ ಅಂತ ಹಠ ಮಾಡಿದಾಗ ತುತ್ತಿಗೆ ಹೋಗ್ತಿ ಪದ್ದಲ್ಲ ಮುತ್ತಿರ್ಬೇಕು. ಇಷ್ಟೇ ನನ್ನ ಹುಡ್ಗನ್ ಕ್ವಾಲಿಟೀಸ್. ಆಕ್ಷನ್.
ಎಲ್ಲಾ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ಕಾವ್ಯಶ್ರೀ. ನೋಡೆ, ಒಬ್ಬರ ಮೇಲೆ ಪ್ರೀತಿ ಹುಟ್ಟೋದು ಒಂದೇ ಸಲನೆ. ಅವ್ನ್ ಕಳ್ಳಾನೋ ಸುಳ್ಳಾನೋ ಕೊಲೆಗಾರನೋ ಗೊತ್ತಿಲ್ಲ, ಆದ್ರೆ ನನ್ನ ಮನ್ಸನ್ನ ಅವನು ಕೊಟ್ಬಿಟ್ಟಿದೀನಿ. ಒಂದೇ ಒಂದಿನ ಆದ್ರೂ ಪರವಾಗಿಲ್ಲ, ನಾನ್ ಅವನ್ ಜೊತೆನೆ ಬದುಕಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವನೇ ನನಗೆಲ್ಲ, ಅವನೇ ನನ್ನ ಪ್ರಪಂಚ. ಅದಕ್ಕೆ ಹೇಳ್ತಾ ಇದೀನಿ ಕೇಳು, ಇನ್ನೊಂದು ಸಲ ನನ್ನ ಹುಡುಗನ ಬಗ್ಗೆ ಕೆಟ್ಟದಾಗ ಮಾತಾಡೋದಕ್ಕೂ ಮುಂಚೆ 100 ಸಲ ಯೋಚನೆ ಮಾಡು. ಅರ್ಥ ಆಯ್ತಾ? ಗುಡ್ ಬೈ. ಆಕ್ಷನ್. ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ನವ್ಯ ಪೇಟ್. ಅಕ್ಕ, ಅಮ್ಮ ಯಾಕೆ ನೀನ್ ಯಾವಾಗ್ಲೂ ಬೈತಿರ್ತಾಳೆ? ಅವಳಿಗೆ ನಿನ್ನ ಕೋಪ ಏನಕ್ಕೆ? ಅಂತ ತಪ್ಪು ನೀನ್ ಏನ್ ಮಾಡಿದ್ಯಾ? ಪಕ್ಕದ ಮನೆ ಆಂಟಿ ಹೇಳ್ತಿದ್ರು ನೀನ್ ಅಮ್ಮನ ಹೊಟ್ಟೆ ಹುಟ್ಟಿಲ್ವಂತೆ. ಹೌದಾ? ಹಾಗಿದ್ರೆ ನಿಮ್ಮಮ್ಮ ಯಾರು? ನಿಮ್ ಮನೆಯಲ್ಲಿ ನಮ್ಮನೇಲಿ ಏನಕ್ಕಿದ್ಯಾ? ಆದ್ರೆ ಅಪ್ಪ ಮಾತ್ರ ಯಾವಾಗ್ಲೂ ನಿನ್ನ ಮಗ್ಲೆ ಅಂತ ಕರೀತಾರೆ. ಹಾಗಿದ್ರೆ ನಮ್ಮನೆಲ್ಲ ಬಿಟ್ಟು ಹೋಗ್ತ್ಯಾ? ಪ್ಲೀಸ್ ಕಣೆ ಅಕ್ಕ, ಬಿಟ್ಟು ಹೋಗ್ಬೇಡ ಕಣೆ. ನೀನ್ ಬಿಟ್ಟು ಹೋಗೋದಾದ್ರೆ ನಾನು ನಿನ್ ಜೊತೆನೆ ಕರ್ಕೊಂಡು ಹೋಗು. ಪ್ಲೀಸ್ ಕಣೆ ಅಕ್ಕ, ಬಿಟ್ಟು ಹೋಗ್ಬೇಡ ಕಣೆ. ಆಕ್ಷನ್. ನನ್ನ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸಾಗರ್. ಅವನೇ ಅವನ ನನ್ನ ಕೆಲಸ ಕೊಡ್ಸೋದಕ್ಕೆ ಏನ್ ನಂದ ತಪ್ಪು ಅಂತ ಮಾತಾಡ್ತಿದ್ಯಾ? ನಿನಗೆ ನನ್ನಿಂದ ಹಿಂಸೆ ಆಗುತ್ತೆ, ಅವಮಾನ ಆಗಂದ್ರೆ ಬಿಟ್ಬಿಡು. ಜನ ಕೇಳ್ತಾರೆ ಅಂತ ನಾನ್ ನಿಂತ್ಕಾಗಲ್ಲ. ಸಿಂಗಲ್ ಆಗಿದ್ರೆ ಲವರ್ ಇಲ್ವಾ ಅಂತಾರೆ, ಲವರ್ ಇದ್ರೆ ಮದುವೆ ಆಗಂತಾರೆ, ಬ್ರೇಕಪ್ ಆದ್ರೂ ಕೇಳ್ತಾರೆ, ಡಿವೋರ್ಸ್ ಆದ್ರೂ ಕೇಳ್ತಾರೆ, ನಾವು ಚೆನ್ನಾಗಿದ್ರೆ ಮಾತಾಡ್ತಾರೆ, ಚೆನ್ನಾಗಿಲ್ಲದೆ ಮಾತಾಡ್ತಾರೆ. ಕೇಳೋರ್ಗೋಸ್ಕರ ಬದುಕಾಗಲ್ಲ, ನಮ್ಗೆ ಹಂಗ್ ಬದುಕ್ಬೇಕು. ಏನೋ ಸಿಗರೆಟ್ ಬಿಟ್ಬಿಡು, ಎಣ್ಣೆ ಕಮ್ಮಿ ಮಾಡಿದ್ರು ಯೋಚಿಸ್ಬೋದು. ಅದ್ ಬಿಟ್ಟು ನಿಮ್ ಅಪ್ಪಂಗೋಸ್ಕರ, ನಾಳೆ ನಿಮ್ ಅಮ್ಮಂಗೋಸ್ಕರ, ನಾಳೆ ದಿನ ಯಾವನ್ಗೋಸ್ಕರ ನಿಮ್ ಕ್ಯಾರೆಕ್ಟರ್ ಚೇಂಜ್ ಮಾಡ್ತಾ ಹೋದ್ರೆ, ನೀನ್ ಇಷ್ಟಪಟ್ಟಿರೋ ರಾಮಾಚಾರ್ಯ ನಿಂಗಿರಲ್ಲ, ನಿನ್ ಕಲ್ಕೊತೀನಿ ಅನ್ನೋ ಬೇಕೆ ನಾಟಕ ಆಡ್ಬೇಕಾಗತ್ತೆ. ಅದನ್ನೇ ನಮ್ಕೊಂಡು ನಿಂಗೆ ಖುಷಿ ಆಗಿರ್ಬೇಕಾಗತ್ತೆ. ಆ ನಾಟಕದ ಬದುಕು ನಂಗೆ ಬೇಕಾಗಿಲ್ಲ. ಅಚ್ಚರಿ, ನಿಮ್ಮ ಅಮ್ಮ ಪ್ರಕಾರ ನಾನು ಹೆಂಗಿರ್ಬೇಕು? ಓ, ನಿಮ್ಮ ಅಮ್ಮ ಹೇಳಿದ್ಕೆ ನಿಮ್ಮ ಅಪ್ಪ ಕೋಲಿ ಬಸ್ ಅಂತಾರೆ, ತಲೆ ನಾಡ್ಸ್ಕೊಂಡಿರ್ಬೇಕಾ? ಹೇಯ್, ತಪ್ಪು ಮಾಡಿದ ತಲೆ ಸರಿಪಡಿಸ್ಕೊಳ್ಳೋದಕ್ಕೆ ಸ್ವಾಭಿಮಾನ ಅಂತ ಬಂದ್ರೆ ಅಪ್ಪನ್ನೇ ದೂರ ಮಾಡ್ಕೊಂಡು ನಾನು ಕೇಳಿಸ್ಕೊ. ನಾನು ಇರೋದೇ ಹಿಂಗೆ, ನಾನು ನನ್ನ ದಾರಿಲೇ ಬದುಕೋದು. ರಾಮಾಚಾರಿ ಬೇಕು ಅಂದ್ರೆ ಹಿಂಗೆ ಒಪ್ಕೋಬಿಲ್ರು ಹೋಗ್ತಾ. ಏಯ್, ನೀನ್ ಇಲ್ದ್ರೆ ನಾನು ಸತ್ತೋಗ್ಬಿಡ್ತೀನಿ ಅನ್ಕೊಂಡೆ? ನೀನ್ ಬರೋದ್ ಮುಂಚೆ ಚೆನ್ನಾಗಿದೆ, ನೀನ್ ಹೋದ್ಮೇಲೆ ಚೆನ್ನಾಗಿರ್ತೀನಿ. ಬಾಡ್ಲಿ ಇಟ್ಕೊಂಡು ಮೇಲೆ ಸರ್ಕಲ್ಲ ಹೋಗೆ. ಆಕ್ಷನ್. ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನಮಸ್ಕಾರ, ನಾನು ವಿನಯ್. ಸರ್, ನಾನು ಏನ್ ತಪ್ಪು ಮಾಡ್ದೆ ಅಂತ ನನ್ನ ಡಿಸ್ಮಿಸ್ ಮಾಡಿದೀರಾ? ನಾನು ಮಾಡಿದ ತಪ್ಪಿಗೆ ನಾನು ಖಂಡಿತ ಶಿಕ್ಷೆ ಅನ್ಭವಿಸಲ್ಲ. ಅವತ್ತು ನಿಮ್ ಮನೆಗೆ ಬಂದಾಗ ಅವರೇ ಸರ್ ನನ್ನ ಸೆಕ್ಷುಯಲ್ ಹರಾಸ್ಮೆಂಟ್ ಮಾಡಿದ್ದು. ಆದ್ರೆ ಅದು ತಪ್ಪು ಅಂತ ಹೇಳಿ ಅಲ್ಲಿಂದ ಹೊರಟು ಬಂದೆ. ದಯವಿಟ್ಟು ನನ್ನ ನಂಬಿ ಸರ್, ನಾನು ಯಾವ ತಪ್ಪು ಮಾಡಿಲ್ಲ. 100 ಜನ ಅಪರಾಧಿಗಳು ಬೇಕಂದ್ರೆ ಶಿಕ್ಷೆಯಿಂದ ತಪ್ಪಿಸ್ಕೋಬಹುದು, ಆದ್ರೆ ಒಬ್ಬ ನಿರಪರಾಧಿಗೆ ಯಾವತ್ತೂ ಶಿಕ್ಷೆ ಆಗ್ಬಾರ್ದು ಸರ್. ಇಷ್ಟೆಲ್ಲ ಹೇಳಿದ್ಮೇಲೂ ನೀವು ನನ್ನೇ ಅಪರಾಧಿ ಅಂತಿದ್ರೆ ನನಗೆ ಯಾವ ದಿಕ್ಕು ತೋಚದೆ ಕೋರ್ಟ್ ಮೆಟ್ಲು ಹತ್ಬೇಕಾಗತ್ತೆ ಸರ್. ನಾನು ಈ ಕಂಪ್ನಿಲಿ ಅನ್ನ ತಿಂದಿದ್ದೀನಿ, ಅದ್ರ ಋಣ ನನ್ನ ಮೇಲಿದೆ. ದಯವಿಟ್ಟು ಜಯದೇವ್ ಗ್ರೂಪ್ ಆಫ್ ಕಂಪ್ನೀಸ್ ಕೋರ್ಟ್ ವರ್ಗು ತರಬೇಡಿ ಸರ್. ಒಳ್ಳೆಯವ್ರಿಗೆ ಒಳ್ಳೇದಾಗತ್ತೆ, ಸತ್ಯಕ್ಕೆ ಯಾವತ್ತಿದ್ರು ಜಯ ಸಿಕ್ಕತ್ತೆ ಅಂತ ನಂಬಿರೋನು ಸರ್ ನಾನು. ಇಷ್ಟೇ ಸರ್ ನಾನು ಹೇಳಕ್ ಇಷ್ಟಪಡೋದು, ಯಾವತ್ತಿದ್ರು ಸತ್ಯಕ್ಕೆ ಬೆಲೆ ಸಿಕ್ಕೇ ಸಿಗತ್ತೆ. ಎಲ್ಲ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ವಿನಯ್. ಹೆಣ್ಣು ಶೀಲ ಎಷ್ಟು ಮುಖ್ಯನೋ ಗಂಡು ಕ್ಯಾರೆಕ್ಟರ್ ಎಷ್ಟೇ ಮುಖ್ಯ. ಆಡೋ ಮಾತು ಕಾಣಿಸೋ ಲುಕ್ ನಿಲ್ಸೋ ಕಟೌಟ್ ಅಲ್ಲ ಹೀರೋಯಿಸಮು, ಬದುಕೋ ರೀತಿ ಮಾಡೋ ಒಳ್ಳೆ ಕೇಳಿದ ಹೀರೋಯಿಸಮು. ನಿನ್ಗೋಸ್ಕರ ಹಗಲು ರಾತ್ರಿ ದುಡಿದಿರೋ ತಂದೆ ಲೋಬ ಹೀರೋ ಇರ್ತಾನೆ, ತಂಗಿ ಕಾಪಾಡೋ ಅನ್ನ ಲೋಬ ಹೀರೋ ಇರ್ತಾನೆ, ನಮ್ಮ ಮನೆಗೆ ಸೇಫ್ ಆಗಿ ಕರ್ಕೊಂಡು ಹೋಗೋ ಆಟೋ ಟ್ಯಾಕ್ಸಿ ಡ್ರೈವರ್ ಕೂಡ ಹೀರೋ ಇರ್ತಾನೆ. ಸ್ಟ್ರೈಟ್ ಆಗಿ ಒಂದು ಮಾತಾಡ್ತೀನಿ ಕೇಳು, ಹೃದಯ ಇಲ್ಲದ ಸುಂದರ ಹುಡುಗಿ ಕೂಡ ಕುರೂಪ್ ಇದೆ, ಕಪ್ ಕಿರ್ಲಿ ದಪ್ ಕಿರ್ಲಿ ಕುಳ್ಳಿಗಿರ್ಲಿ, ಒಳ್ಳೆ ಹೃದಯ ಇದ್ರೆ ಅವ್ನ್ ಯಾವತ್ತಿದ್ರು ಹೀರೋನೇ. ಬರೀ ಕಣ್ಣಿನ ನೋಡ್ರೆ ಎಲ್ಲರಿಗೂ ದೋಷ ಕಾಣುತ್ತೆ, ಒಂದ್ಸದ ಹೃದಯ ನೋಡು, ಇಡೀ ಜಗತ್ತೇ ಸುಂದರವಾಗಿ ಕಾಣುತ್ತೆ. ಆಕ್ಷನ್. ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕಿರಣ್. ನನ್ಗೆ ಗೊತ್ತಿಲ್ಲದೆ ನೀನ್ ಉಚ್ಚಿಂತರ ಹಚ್ಕೊಂಡ್ಬಿಟ್ಟಿದೀನಿ ಕಣೆ. ನನ್ನ ಹೃದಯದೊಳಗಡೆ ಹಿಂದೆ ಮುಂದೆ ಮೇಲೆ ಕೆಳಗಡೆ ಅಳಿಸಕ್ಕಾಗದೇ ಇರೋ ಸ್ಪೇಸನ್ನ ಗೀಚ್ಕೊಂಡ್ಬಿಟ್ಟಿದ್ದೀನಿ. ಹೇಗೆ ಬಿಡ್ಲಿ, ಈ ಪ್ರಪಂಚದಲ್ಲಿ ಕೆಚ್ಚಡ ಅಂದ್ರೆ ಈ ಪ್ರೀತಿನೇ ಇರ್ಬೇಕು. ಯಾಕಂದ್ರೆ ಸಿಗರೆಟ್ ಸೇದೋದು ಕುಡಿಯೋದು ಬಿಡು ಅಂದ್ರೆ ಬಿಟ್ಬಿಡ್ಬೋದು, ಯಾವಾಗಾದ್ರೂ ಒಂದ್ಸಲ ಮನ್ಸ್ ಕೊಟ್ರೆ ಮಣ್ಣಲ್ಲಿ ಮರೆಯಾಗೋವರೆಗೂ ಮರೆಯೋದಿಲ್ಲ ಕಣೆ. ಅರ್ಥ ಮಾಡ್ಕೊ ಪ್ಲೀಸ್. ಎಲ್ಲಾ ಯೂಟ್ಯೂಬ್ ವೀಕ್ಷಕರಿಗೂ ನನ್ನ ನಮಸ್ಕಾರ, ನಾನು ದರ್ಶನ್. ರೇ ಅಂಜಲಿ ಅವರೇ, ಇವಾಗ ಹೇಳ್ತಿದ್ದ ಕೇಳಿ, ಪೆನ್ಸಿಲ್ ಅಲ್ಲಿ ಬರ್ದಿಟ್ಕೊಳ್ಳಿ. ಬ್ರಹ್ಮನ್ ಪಕ್ಕ ಸರಸ್ವತಿ, ವಿಷ್ಣು ಪಕ್ಕ ಲಕ್ಷ್ಮಿ, ಶಿವನ್ ಪಕ್ಕ ಪಾರ್ವತಿ, ರಾಮನ್ ಪಕ್ಕ ಸೀತೆ. ಹಂಗೆ ನನ್ ಪಕ್ಕದಲ್ಲಿ ನೀವಿದ್ರೆ ಮಾತ್ರನೇ ಚಂದ, ಇನ್ ಯಾರ ಪಕ್ಕದಲ್ಲಿದ್ರು ಚೆನ್ನಾಗಿರಲ್ಲ. ಆಮೇಲೆ ಲೈಫ್ ಲಾಂಗ್ ವೈಲಿನೇ. ಇನ್ನೂ ಒಂದ್ ಮಾತು ಹೇಳ್ತೀನಿ, ಎಡಗೈ ಬರ್ದಿಟ್ಕೊಳ್ಳಿ. ಪ್ರೀತಿ ಮಾಡೋ ಪ್ರತಿಯೊಬ್ಬ ಹುಡುಗನು
ತಾಜ್ಮಹಲ್ ಇಟ್ಕೊಂಡೆ ರೀ ಪ್ರೀತಿಸೋದು. ಅದ್ರ ಎಲ್ಲ ಹುಡುಗಿರು ಮುಮ್ತಾಜ್ ಆಗಿರಲ್ಲ, ನಿಮ್ಮಂತ ಹುಡುಗಿರಿಗೆ ಇವಾಗ ಅರ್ಥ ಆಗಲ್ಲ ಮದ್ವೆಗ ಆರು ತಿಂಗಳ ಆದ್ಮೇಲೆ ನಾವು ಕೊಡ್ಸಿದ್ ಗಿಫ್ಟ್ ಇಟ್ಕೊಂಡ್ಬಿಡು ಅಂತ ಅಂತೀರಲ್ಲ, ಅವಾಗ ಅರ್ಥ ಆಗುತ್ತೆ ಪ್ರೀತಿಸೋ ಹುಡುಗರ ವ್ಯಾಲ್ಯೂ ಏನು ಅಂತ. ನೀರು ಖಾಲಿ ಆದ್ಮೇಲೆ ರೀ ಗೊತ್ತಾಗಿತ್ತು ಕೆ ಆರ್ ಎಸ್ ಒಳಗೆ ದೇವಸ್ಥಾನ ಇದೆ ಅಂತ. ಒಗ್ರೆ ಆಕ್ಷನ್. ಎಲ್ಲ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ವಿನಾಯಕ್. ಅಡ್ರೆಸ್ ತಿಳ್ಕೊಂಡು ಸರ್ವಿಸ್ ಮಾಡಕ್ಕೆ ಕೊರಿಯರ್ ಹುಡುಗ ಅನ್ಕೊಂಡ್ರೆ ನಾ ಫೈಟರ್ ಹೊಡೆದ್ರೆ ಯಾವನು ಅಡ್ರೆಸ್ ಸಿಗಿರಲ್ಲ. ಅವನಿಗೆ ಹೋಗಿ ನನ್ನ ಅಡ್ರೆಸ್ ಹೇಳು, ಅವನ್ ಮಾಡ್ತಾ ಇದ್ನ ನೋಡ್ಕೊಂಡ್ ಕುತ್ಕೊಳಕ್ಕೆ ಆ ಶಿವನ್ ಮುಂದೆ ಕುಂತಿರೋ ನಂದೇ ಅಲ್ಲ, ಆ ದುರ್ಗಿನ ಹೊತ್ಕೊಂಡ್ ತಿರ್ಗಾಡ ಸಿಂಹ ನಾನು ಅಂತ ಹೇಳು. ಅವನಿಗಿರೋ ಪವರ್ ನೆಲ್ಲ ಯೂಸ್ ಮಾಡಿ, ಅವನಿಗಿರೋ ಜನರನ್ನೆಲ್ಲ ಯೂಸ್ ಮಾಡಿ, ಇಲ್ಲಿ ಇಲ್ಲಿ ದಮ್ಮು ಅನ್ನೋದಿದ್ರೆ ಅದನ್ನ ಯೂಸ್ ಮಾಡಿದ್ರು. ಐ ಆಮ್ ರೆಡಿ ಟು ಫೇಸ್. ಒಬ್ನೇ ಬರ್ತೀನಿ, ಏನಾಯ್ತು ಅಂತ ತಲೆ ಹತ್ತೋ ಅಷ್ಟರಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರ್ತೀನಿ. ಮಕ್ಕಳ ಸಿಂಪಲ್ ಆಗಿ ನೀವು ಹೊಡೆದಿದ್ದಕ್ಕೇನೆ ಸೀರಿಯಸ್ ಆಗಿದ್ದೀರಾ, ಇನ್ನ ಸೀರಿಯಸ್ ಆಗಿ ಏನಾದ್ರು ಹೊಡೆದ್ರೆ ಸೀದಾ ಸುಡುಗಾಡೆ. ಯೂಟ್ಯೂಬ್ ಚಾನಲ್ ವೀಕ್ಷಿಸುತ್ತಿರುವಂತಹ ಎಲ್ಲಾ ನನ್ನ ವೀಕ್ಷಕರುಗಳಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ಮಾದೇಶ. ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಅಂಬಿಕಾ. ಎಲ್ಲಪ್ಪ ಈ ರಂಗ ಬರ್ತೀರಾ ಅಂದ್ರೆ ಇನ್ನ ಬಂದಿಲ್ಲ. ಈ ಡ್ರೈವರ್ಗಳ ಕತೆನೆ ಇಷ್ಟು, ಬೆಳಗಾನ ಗಾಡಿ ಹೊಡೆಯೋದು, ಬೆಳಗ್ಗೆ ಬಂದ್ ಬಿದ್ಕೊಳ್ಳೋದು. ಯಪ್ಪ ಬರ್ಲಿ, ಇವತ್ ಮಾಡ್ತೀನಿ ಅವನಿಗೆ. ರಂಗಿ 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 ಬಂತು ಅರ್ಧಂಬರ್ಧ ಗಂಡ್ಸು. ಬರ್ಲಿ ಬರ್ಲಿ, ಇವತ್ತು ಸ್ವಲ್ಪ ಮಜಾ ತಗೋತೀನಿ. ಅಲ್ಲಿನೂ ನೋಡಿದ್ದೆ, ಇಲ್ಲಿನೂ ನೋಡಿದ್ದೆ, ಎಲ್ಲೂ ಸಿಗಲಿಲ್ಲ. ಆ ಸ್ಟ್ಯಾಂಡ್ ನೋಡಿದ್ದೆ, ಬಸ್ ಸ್ಟ್ಯಾಂಡ್ ನೋಡಿದ್ದೆ, ಎಲ್ಲೂ ಸಿಗಲಿಲ್ಲ. ಅತ್ನಳ್ಳಿ ಬಂದಳ್ಳಿ ತಿಮ್ಮಳ್ಳಿ ಎಲ್ಲ ಸುತ್ತಾಡ್ದೆ. ಅಲ್ಲಿನೂ ನೋಡಿದ್ದೆ, ಇಲ್ಲಿನೂ ನೋಡಿದ್ದೆ, ಎಲ್ಲೂ ನೀನು ಸಿಗಲೇ ಇಲ್ಲ. ರಂಗಿ ಏನಾ ರೋಡ್ ಮ್ಯಾಗ ಯಾಕಪ್ಪ ಹಾಕಿ ನಿಂತಿಯಲ್ಲ? ನಿನ್ ಸಲುವಾಗ ನಿಂತೀನಿ ದಾದು. ಕಡೆನಾ ಹೂ ದಾದು, ಹಂಗಂದ್ರೆ ನಾನ್ ನಿನ್ ಬೇಕಾಗಿ ನನ್ಬಾರ್ದ? ಹೂ ದಾದು. ರಂಗಿ ಮತ್ತೆ ನಾನ್ ನಿನಗೊಂದ್ ಮಾತು ಕೇಳ್ಬೇಕಂತ ಮಾಡಿನಿ, ಕೇಳಲೇನ ದಾದು? ನಾನು ನಿಂಗೆ ಏನೋ ಹೇಳ್ಬೇಕಂತ ಕೇಳಲೇನ? ಹೌದಾ, ಕೇಳ ಮತ್ತ ದಾದು. ದಾದು ದಾದು ನಿಂಗ ಅದೈತೆನಾ? ಇದು ಎತ್ಲಿ ಹಂಗ್ ಕೇಳ್ತಾರೆ ನಿನ್ನ ಕೇಳೋದು? ಜೀವನ ಬಾಯಿ ಬಂದಿತ್ತಲ್ಲ ನೀನ. ಆತು ಹೋಗ್ಲಿ ಬಿಡು, ರಂಗಿ ಏನೋ ಹೇಳ್ಬೇಕಂತ. ಹ್ಮ್ ಅದಾ, ಮತ್ತ ನಾನು ಒಂದ್ ಕೇಳ್ಬೇಕಂತ ಮಾಡಿದ್ನಲ್ಲ, ಕೇಳಿ ಮತ್ತ ಕೇಳು. ರಂಗಿ ಹೇಳು. ರಂಗಿ ಹೇಳು. ನಾನು ಮದುವೆ ಆಗ್ಬೇಕಂತ ಮಾಡೀನಿ. ನೀ ಮದುವೆ ಆಗ್ಬೇಕಂತ ಮಾಡಿ? ಯಾಕ ಅಲ್ಲ, ನಿಂಗೊಂದ್ ಚಲೋ ಹುಡುಗನ್ ಹುಡ್ಕನ ಅಂತ. ನಿನ್ನ ಯಾಕ ಅಲ್ಲ ಹುಡುಗನ್ ಹುಡುಕಕ್ಕೆ ನಾನೇನು ಹುಡುಗನ್ ಹುಡುಗಿ ಅನ್ಕಂಡೇನ? ನಾನು ಗಾಂಡು ಸದೇನೆ. ಅಯ್ಯೋ ಅದು ಗಾಂಡು ಸಲ್ಲಲೆ ಗಂಡಸು. ಯವ್ವ ರೊಕ್ಕಿದ್ರ ಗಂಡ್ಸು, ಇಲ್ಲಂದ್ರ ಗಾಂಡ್ಸ್ ಆಗಿತ್ತವ ನಮ್ಮ ಮನೆ ಬರ. ಏನ್ ಕೇಳ್ತೀನಿ ನಮ್ದು? ಹಾಕ್ ಬಿಡು ಹೋಗ್ಲಿ, ಒಳ್ಳೆ ಚಲೋ ಹುಡುಗಿನ ಹುಡುಕ್ತೀನಿ. ಏನ್ ಹುಡುಗಿ ಆಡದ ಬ್ಯಾಡ, ನಾನೇ ಹುಡ್ಕೊಂಡ್ಕೊಂಡಿ. ನೀ ಹುಡ್ಕೊಂಡಿ ಎಲ್ಲದ ಅಕ್ಕಿ ಇಲ್ಲಿ ಅದಾಳ, ಎಲ್ಲದಾಳ ಅಕ್ಕಿ ಸೀರೆ ಹಾಕ್ಯಾಳ, ಸೀರೆ ಹಾಕಾಳ ನನ್ನ ಬಾಜುನ ಅದಾಳ, ನಿನ್ ಬಾಜುನ ಅದಾಳ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ. ನೀನ ನನ್ ಮನ್ಸಾಗು ನೀನೇ ಇದ್ಯಾ ದಾದು. ಐ ಹೌದೇನ ರಂಗೆ? ಹೌದಾದು. ನಡಿ ಹಂಗಾರ ಒಂದ್ 5 ನಿಮಿಷ ಸ್ಲೋ ಮಾಡೋಣ. ನಡಿ ಮಾಡೋಣ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹಾಯ್ ಹೂ ಅಂತೀಯಾ? ಹಾಯ್ ಹೂ ಅಂತೀಯಾ? ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿಯಂಚಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹಾಯ್ ಹೂ ಅಂತೀಯಾ? ಜಟಕಾಕುದ್ರೆ ಹತ್ತಿ ಪ್ಯಾಟೆ ಹೋಗೋಣ, ಜರ್ದ ಬೀಡ ತಿಂದು ಕರ್ಗ ನೋಡುಮ್ಮ. ತಾಲಿ ಕಟ್ಟೋ ಗಂಡು ಬಿಸಿ ರಾಗಿ ಮುದ್ದೆ ಉಂಡು, ತಾಲಿ ಕಟ್ಟೋ ಗಂಡು ಬಿಸಿ ರಾಗಿ ಮುದ್ದೆ ಉಂಡು. ನಿನ್ಗ ನಾನ್ ಬೇಕೇನ? ನೀನ್ ಕಟ್ಕೊಂಡ್ ನನ್ಗೇನು ಪ್ರಯೋಜನ? ಮದ್ವೆ ಆಗ್ತೀನಿ ಅಂದ್ರೆ ಆಗ್ತೀನಿ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಹಿಂಗ್ ಮುಂದೆ ಆಗ್ತಿರೋದು ಮರ್ಯಾದೆ ಕಳಿಬಾರ್ದು.
ನಿನ್ನ ಮದುವಾದ್ರೆ ನಂಗೇನ ಪ್ರಯೋಜನ? ನೀನ್ ಕಟ್ಕೊಂಡು ನಾನೇನ್ ಮಾಡ್ಲಿ? ಅಯ್ಯೋ ನೀನೇ ಬಾ, ಇಬ್ರು ಸುಂದರಾಗಿ ತಗೋ. ನಾನು ಮದುವೆ ಆಗಕ್ಕೆ ಎಂತೆಂತ ಹುಡುಗರು ಬಂದಿರ ಗೊತ್ತೇ ನಿನಗ? ಯಾರ್ಯಾರು ಬಂದಿದ್ರು? ಲಕ್ಕಿ ಈಕೆ ಬಂದಿದ್ಲಿಕ್ಕಿ ಸಿನಿಮಾ ನಟಿಯರು ಕೂಡ ಬಂದಿದ್ರು. ಸಿನಿಮಾ ನಟಿಯರು ಬಂದಿದ್ರು? ಬಂದಿದ್ರು ಈಕಿ ಕರಿಷ್ಮಾ ಕಂಪನಿಯ. ಅಯ್ಯೋ ಅದು ಕರಿಷ್ಮಾ ಕಂಪನಿಯ ಅಲ್ಲಲ್ಲ, ಕರಿಷ್ಮಾ ಕಪೂರ್. ಅವ್ರ ದೊಡ್ಡವನ ಮಗಳಿಕಿ ಆಗಿರ ಬಂದಿದ್ಲ. ಆಕಿ ಯಾಕೆ ಬಂದಿದ್ದೆ? ಆಕಿನ್ ಬಾಳ ಆಗ್ಲಿತ್ತ. जो पोलिस दादी रात्रि सेकंड शो सिनेमा नोडि रोड मेले बरबेकाद्र अल्लिदरल्ल जन गंडसरु नन्न हिडकोंडु होगि कंब कटि गुम्मिद्रु दादा नान सारी सर बिड हाथ नन बाल तले नोद्दाद नीन होग मद्लु रंगी एना नोडा विचार माड ओंद 5 निमिष लव माड बार दादिया नंग मद्ला तले नोक्कत्तदि नी मद्दा अंत तले नंग कोडबेड मत होग नोड इन्नोंद सारी विचार माड ए होग हळसद उप्पिट नीने चलो उप्पिट मामू वो माम झूठ बोले क्यों एक वो मामू क्या वो क्या करे मालूम बेन वो मामू कल रात को बच्ची देना करके बुलाया अलिंदड़ वो मामू झूठ बोले क्यों वो मामू कैसा मालूम बेंगलुरु सौकर मालिक मुझे अंदर बुलाया दरवाजा लगाया वो अच्छा नहीं मामू क्यों गंडस कंब कटि गुम इन गुम्म यूट्यूब चैनल वीक्षक नमस्कार अभिलाष नोड़ता शाक आता ಎಲ್ಲ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು ನನ್ನ ಹೆಸರು ಗುರುರಾಜ್
ಆಕ್ಷನ್. ಏಯ್ ಏನ್ ಹೇಳ್ತಿದ್ದೆ ನೀನು, ಸಿಂಹ ಅಲ್ಲ ಸಾಧ ಸಿಂಹ ಅಲ್ಲ, ಈ ಮಧ್ಯಾಹ್ನ ತಲೆ ಸೀದ ಸಿಂಹ. ಅವ್ರಿಗೆ ಎದುರಿಸ್ಬೇಕು ಅಂದ್ರೆ ಗುಳ್ಳೆ ನೆರೀತಾರೆ, ಒಂಚ್ ಮ್ಯಾಟ್ ಸಹಿಸ್ಬೇಕು. ನಾನೇನ ನರಿ ನನ್ ಮುಖ್ಯ ಅಲ್ಲ, ನನ್ ಗೆದ್ನ ಅವ್ನು ಸೋತ ನನ್ ಮುಖ್ಯ. ಗೆಲ್ತೀನಿ, ಗೆದ್ದ ಅವ್ನು ಸಹಿಸ್ತೀನಿ, ಅವ್ನ್ ಸಾವಿನ ಸಹಿತ ನಾನು ಉತ್ತೀನಿ. ಆಕ್ಷನ್. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ಸಚಿನ್. ಯಾಕೆ ಯಾಕೆ ನನ್ ಲವ್ ಮಾಡಲ್ಲ? ಸಿರೆ ಕಂಡ್ಬಿಟ್ಟು ನೋಡು, ನನಗೆ ಕುರುಡಾನ ಇಲ್ಲ ಕುತ್ಕಾನ. ನೀನ್ ನನ್ ಲವ್ ಮಾಡ್ತೀಯೋ ಬಿಡ್ತೀಯೋ ನಂಗೆ ಗೊತ್ತಿಲ್ಲ. ಅದೇ ನಾನು ನಿನ್ನ ಲವ್ ಮಾಡೇ ಮಾಡ್ತೀನಿ. ನಿನ್ ಕಣ್ಣು ನಿನ್ನ ಮಾಡೇ ಮಾಡ್ತೀನಿ. ಅಲ್ಲಿವರೆಗೂ ಆಗೋಯ್ತು. ನಿನ್ ಕಣ್ಣು ಅಲ್ಲಿಂದ ಸ್ಟಾರ್ಟ್ ಆದ್ರೆ ಶೇಕ್ ಆಗ್ಬಿಡ್ತೀನಿ. ಅಲ್ಲೇ ಇದ್ಬಿಡು ಅಷ್ಟೇ. ಓಕೆನಾ? ನಿನ್ ಕಣ್ಣು ಅಲ್ಲಿಂದ ಸ್ಟಾರ್ಟ್ ಮಾಡು, ಸ್ಲೋ ಹೇಳು, ಸ್ಪೀಡ್ ಹೇಳು. ಆಕ್ಷನ್. ನಿನ್ನ ಕಣ್ಣು, ನಿನ್ನ ಅಂದ, ನಿಂದೇನ ಇಂಚ್ ಇಂಚಲ್ಲೂ ಲವ್ ಮಾಡ್ತೀನಿ. ಅದನ್ನ ಕೇಳೋ ರೈಟ್ಸ್ ಯಾರಿಗೂ ಇಲ್ಲ. ಇಷ್ಟೇ ಯಾಕೆ ಈ ಪ್ರಪಂಚದಲ್ಲಿ ಯಾರಿಗೂ, ಯಾವನು ಹುಡುಗ ಯಾರ ಪ್ರೀತಿಸ್ಲಿ, ಯಾರಿಗೂ ಯಾರಿಗೂ ರೈಟ್ಸ್ ಇಲ್ಲ. ಅಷ್ಟೇ ಯಾಕೆ ಒಂದ್ ಹುಡುಗ ಒಂದ್ ಹುಡುಗಿನ ಪ್ರೀತಿಸ್ಲಿ ಅಂದ್ರೆ ಅದು ಸ್ವಾರ್ಥ. ಆದ್ರೆ ನಾನ್ ನಿನ್ ಪ್ರೀತಿಸ್ತಿರೋದು ನಿಸ್ವಾರ್ಥ. ಆದ್ರೆ ನಾನು ನಿನ್ನ ಪ್ರೀತಿಸ್ತಾ ಇರೋದು ಅಲ್ಲಿಂದ, ನಾನು ನಿನ್ನ ಪ್ರೀತಿಸ್ತಿರೋದು ನಿಸ್ವಾರ್ಥ. ಅಲ್ಲಿಂದ ಮಾಡಿ, ನಾನು ನಿನ್ನ ಪ್ರೀತಿಸ್ತಾ ಇರೋದು ನಿಸ್ವಾರ್ಥ ಅಲ್ಲಿಂದ. ನಾನು ನಿನ್ನ ಪ್ರೀತಿಸ್ತಿರೋದು ನಿಸ್ವಾರ್ಥ. ಹೇಳೆ ಹೇಳೆ, ನಂತರ ಯಾರೇ ನಿನ್ ಪ್ರೀತಿಸ್ತಾರೆ ಹೇಳೆ. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಗೋತನ್. ಕ್ಯಾಮ್ರಾ ರೋಲಿಂಗ್, ಆಕ್ಷನ್. ಬೇಡ ಈ ಜ ಹೊಡೆದಾಟ, ಬೇಡ ಈ ಜಗ್ಗ ನಿಲ್ಸಿ, ವೇಷ ಬೇಡ ಅಂತ ಹೇಳ್ತೀನಿ. ಆದ್ರೆ ನೀವು ಬೇಡ ಬೇಡ ಅಂದ್ರೆ ನಂದೇ ಅವ ನಂದೇ ಅವ ಅಂತ ಸಾಯ್ತೀರಾ. ಈಗಲೇ ಇಲ್ಲೇ ಇಲ್ಲೇ ಡಿಸೈಡ್ ಆಗೋದು ಇಲ್ಲೇ. ನಾನಾ ನೀನ ನೋಡೇ ಬಿಡದ, ಯುದ್ಧ ಆಗಿರೋ ಯುದ್ಧ ಆಗಿ ಯುದ್ಧ ಮಾಡೇ ಬಿಡದ. ನನ್ನ ನಿಂದ ಮಾತ್ರ ಏನಯ್ಯ, ಮೂರು ಹುಳಿ ಸಾಕಿದೀನಿ, ಮೂರು ಹುಳಿ ಸಾಕಿ ಅಂತ ಹೇಳಿ ಶೋ ಕೊಡ್ತೀಜ ಕಳ್ಸ ಯಾರಿ ಮೊಮ್ಮಗ್ನ ಇಲ್ಲಿ ಸಿಂಗ ಸಿಂಹ ಇಟ್ಟೇನ್. ಕಟ್. ವೆರಿ ಗುಡ್. ರೇಖಾದಾಸ್ ಟ್ಯಾಕೀಸ್ ಯೂಟ್ಯೂಬ್ ಚಾನಲ್ ನ ಸಮಸ್ತ ವೀಕ್ಷಕರಿಗೆ ನಾನು ಮಾಡುವ ನಮಸ್ಕಾರಗಳು. ನನ್ನ ಹೆಸರು ಸಂಪತ್. ನನ್ನ ಫೋನ್ ನಂಬರ್ 9632002761. ನೋಡು ನೋಟ, ಆಡು ಮಾತು, ಮಾಡೋ ಕೆಲ್ಸ, ಈ ಮೂರು ಶಿವ ಮೆತ್ತಂಗಿರ್ಬೇಕು ಮಗ. ಯಾಕಂದ್ರೆ ಹೆಸರಲ್ಲೇ ಶಿವ ಅಂತ ಇರೋ ಊರು ನಮ್ಮೂರು ಶಿವಮೊಗ್ಗ. ನೋಡ್ ಮಗ, ನೀ ಹತ್ರ ದುಡ್ಡಿದ್ದಾಗ, ನೀ ಚೆನ್ನಾಗಿದ್ದಾಗ ಫ್ರೆಂಡ್ಸು ಅನ್ನೋ ಹೆಸರಲ್ಲಿ 100 ಜನ ಬರ್ತಾರಲ್ಲ, ಅದಲ್ಲ ಮಗ ಫ್ರೆಂಡ್ಶಿಪ್ ಅಂದ್ರೆ. ನೀನ್ ಕಷ್ಟದಲ್ಲಿದ್ದಾಗ, ನಿನ್ ದುಡ್ಡಿಲ್ದಿದ್ದಾಗ ಹೆಗ್ಲು ಮೇಲೆ ಕೈ ಹಾಕಿ ನಾನಿದ್ದೀನಿ ಮಗ ನಿನ್ ಜೊತೆ ಅಂತಾರಲ್ಲ, ಅಂತ ಒಂದು ಫ್ರೆಂಡ್ ನ ಸಂಪಾದನೆ ಮಾಡಿದ್ರು, ಅದು ಗುರು ಫ್ರೆಂಡ್ಶಿಪ್ ಅಂದ್ರೆ. ನೋಡ್ ಮಗ, ಹಿಂದೆಯಿಂದ ಹೊಂಚ ಕುಡಿಯೋದಲ್ಲ, ಮುಂದೆಯಿಂದ ಎದೆ ಹೊಡಿಬೇಕು. ಈ ಕಡಪ ಡಿಸ್ಟಿಕ್ ಅಲ್ಲಿ ಅವ್ರು ಮಾತಾಡ್ತಾರಂತೆ, ರೇಪ್ ಚಂಪೇಸ್ತಾವ ಅಂತ. 9 ಗಂಟೆಗೆ ಹೇಳಿದ್ರೆ 8 ಮುಕ್ಕಾಲಿ ಹೊಡ್ಕೊಟ್ಟು ಹೋಗ್ಬಿಡ್ತಾರಂತ ಅವ್ರ ಕೆಲ್ಸ. ಹಂಗಿರ್ಬೇಕು ಮಗ, ಎದೆ ಹೊಡೆದು ಗಂಡಸ್ತಾನ ಮೆರಿಬೇಕು. ಆಕ್ಷನ್. ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ನಮಸ್ಕಾರ. ನನ್ನ ಹೆಸರು ನಿಹಾಲ್. ಏನ್ ಕಿತ್ತಕ್ಕಂತ ಪಬ್ಲಿಕ್ ಅಲ್ಲಿ ನೆನೆದ್ದೆ, ನಾನು ಎಷ್ಟು ಡೀಲ್ ಮಾಡಿದ್ದೆ, ಇಲ್ಲಿವರೆಗೂ ನಾನು ಏನ್ ಮಾಡ್ತಾ ಇದೀನಿ ಅಂತ ನನ್ನ ಹೆಂಡತಿ ಕೂಡ ಗೊತ್ತಿಲ್ಲ. ಇನ್ಫ್ಲೂಯೆನ್ಸ್ ಆದ್ರೂ ರೌಡಿಸಮ್ ಅಲ್ಲಿ ಪಂಚಾಯತಿ ಕಟ್ಟೆ ಆಗುವಂತ ಯೂಸ್ ಈ ಕಿಡ್ನಾಪ್ ಕೇಸ್ ಅಲ್ಲಿ ಆಗಲ್ಲ. ಏ, ಈ ಕನ್ಫರ್ಮ್ ಮಾಡಿದ್ರು ಏನ್ ಕಾಸಿರೋ ಹತ್ರ ನಾವು ಕಿಡ್ನಾಪ್ ಮಾಡ್ತಾ ಇದೀವಿ. ಕೋಳಿ ಮೊಟ್ಟೆ ಇಟ್ಮೇಲೆ ಅದಕ್ಕೆ ಕೈ ಹಾಕ್ಬೇಕು, ಅದಕ್ಕೂ ಮುಂಚೆ ಕೈ ಹಾಕಿ ಬೆಳ್ಳಲ್ಲಿ ಹೇಳಿದ್ರೆ ಕೋಳಿ ಸತ್ತೋಗ್ಬಿಡುತ್ತೆ. ಕಟ್.